ಮಕ್ಕಳ ಸರಣಿ ಬಲಿ ಪಡೆದಂತಹ ಸಾವಿನ ಸಿರಪ್ಗೆ ಸಂಬಂಧಪಟ್ಟಂತೆ ಮಕ್ಕಳಿಗೆ ಸಿರಪ್ ಕೊಡೋಕ್ಕೂ ಮುಂಚೆ ವಿಪರೀತವಾಗಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಿ, ಇರಲಿ ಎಚ್ಚರ. ಯಾರ್ಯಾರ ಮನೇಲಿ ಪುಟ್ ಮಕ್ಕಳಿದಾರೋ, 2 ವರ್ಷ 3 ವರ್ಷದ ಮಕ್ಕಳಿದಾರೋ ಅವರೆಲ್ಲರೂ ಕೂಡ ಗಮನ ಇಟ್ಟು ನೋಡಬೇಕಾದ ಸ್ಟೋರಿ. ಪೋಷಕರಿಗೆ ಮಕ್ಕಳ ತಜ್ಞರಿಂದ ಸಲಹೆ ಈ ರೀತಿ ಇದೆ. 2 ವರ್ಷಗಳ ಕೆಳಗಿರುವ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಸಿರಪ್ ಕೊಡಬೇಡಿ. ವೈದ್ಯರ ಸಲಹೆ ಇಲ್ಲದೆ ಸ್ಪೆಷಲಿ ಯಾವುದೇ ಸಿರಪ್ಗಳನ್ನು ನೀವೇ ಡಾಕ್ಟರ್ ಆಗೋದಕ್ಕೆ ಹೋಗಬೇಡಿ. ಸೆಲ್ಫ್ ಡಾಕ್ಟರಿಂಗ್ ಇಸ್ ವೆರಿ ಡೇಂಜರಸ್ ಅನ್ನೋದನ್ನ ತಜ್ಞರು ಹೇಳ್ತಾ ಇದ್ದಾರೆ. ಪ್ರತಿ ಸಲ ಕೂಡ ಅಷ್ಟೇ, ಮಕ್ಕಳಿಗೆ ಸ್ವಲ್ಪ ಕೆಮ್ಮು ಕಾಣಿಸ್ಕೊಳ್ಳೋಂಗಿಲ್ಲ, ಆಸ್ಪತ್ರೆಗೆ ಹೋಗಲ್ಲ, ಕ್ಲಿನಿಕ್ಗಳಿಗೆ ಹೋಗಲ್ಲ, ಡೈರೆಕ್ಟಾಗಿ ಯಾವುದೋ ಮೆಡಿಕಲ್ ಶಾಪ್ಗೆ ಹೋಗೋದು, ಯಾವುದೋ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡು ಹೋಗೋದು. ಆ ಮೆಡಿಕಲ್ ಶಾಪ್ನವರು ಅಷ್ಟೇ, ಹಿಸ್ಟ್ರಿ ಏನು ಚೆಕ್ ಮಾಡಲ್ಲ, ಡೈರೆಕ್ಟಾಗಿ ಕೇಳ್ತಾರೆ, ಹಣದ ಆಸೆ ಕೊಟ್ಬಿಡ್ತಾರೆ. ಈ ಕಾಫ್ ಸಿರಪ್ಸ್ ಎಲ್ಲ ಕಾಫ್ ಸಿರಪ್ಸು ಸೇಮ್ ಅಲ್ಲ. ಕೆಲವು ಔಷಧಿಗಳ ಅವಶ್ಯಕತೆ ಇರೋದಿಲ್ಲ. ಆ ಔಷಧಿಗಳು ಹೆಚ್ಚಿನ ಡೋಸ್ ಆದಾಗ ಪ್ರಾಬ್ಲಮ್ ಆಗ್ತದೆ. ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು, ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಬ್ರೈನ್ಗೆ ಅಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ ಅಫೆಕ್ಟ್ ಆಗುತ್ತೆ. ನೀವು ವೈದ್ಯನ ಸಂಪರ್ಕ ಮಾಡಿ ತಗೊಳ್ಳಿ. ಯೂಶ್ವಲಿ ಈ ಡ್ರೈ ಕಾಫು, ಬರೀ ಮೂಗಲ್ಲಿ ಸೋರೋ ಇಂಥವಕ್ಕೇನು ಬೇಕಾಗಲ್ಲ, ಹೋಮ್ ರೆಮಿಡೀಸೇ ಸಾಕು. ಬಟ್ ಅದು ವಾಸಿ ಆಗೋದಕ್ಕೆ 5-6 ದಿನ ತೊಗೊಳುತ್ತೆ. ಅಲ್ಲಿವರೆಗೂ ತಟ್ಕೋಬೇಕು ಅಷ್ಟೇ. ಈ ಕಾಫ್ ಸಿರಪ್ಸ್ ಎಲ್ಲ ಕಾಫ್ ಸಿರಪ್ಸು ಸೇಮ್ ಅಲ್ಲ. ಕೆಲವು ಔಷಧಿಗಳ ಅವಶ್ಯಕತೆ ಇರೋದಿಲ್ಲ. ಆ ಔಷಧಿಗಳು ಹೆಚ್ಚಿನ ಡೋಸ್ ಆದಾಗ ಪ್ರಾಬ್ಲಮ್ ಆಗ್ತದೆ. ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು, ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಬ್ರೈನ್ಗೆ ಅಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ